ಈ ಕಾಲದಲ್ಲಿ ಲಕ್ಷಾಂತರ ರೂಪಾಯಿ ಬೇಕಾಗುತ್ತೆ ಮನೆ ಕಟ್ಟಕ್ಕೆ. ಆದ್ರೂ ಈ ವಿಡಿಯೋನ ಕೊನೆ ತನಕ ನೋಡಿ, ಇನ್ಫಾರ್ಮೇಟಿವ್ ಆಗಿ ಇರುತ್ತೆ. ಮೊದಲಿಗೆ ಮಿಸ್ತ್ರಿ ಪಾಯ ಮಾರ್ಕಿಂಗ್ ಹಾಕೋ ಮುಂಚೆ ಜೆಸಿಬಿ ಬಂದು ಸೈಟ್ ನ ಲೆವೆಲ್ ಮಾಡಿ ಕ್ಲೀನ್ ಮಾಡಿದಾಯ್ತು. ಜೆಸಿಬಿ ಅವ್ರ ಕೈಯಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿಸ್ಕೊಂಡು ಮಿನಿಮಮ್ 3 ಅವರ್ಗೆ 3,000 ರೂಪಾಯಿ ತಗೊಂತಾರೆ. ಮನೆ ಕಟ್ಟಕ್ ಮುಂಚೆ ಮೊದಲು ಮಿಸ್ತ್ರಿ ಬಂದು ಸೈಟ್ ನ ಮೆಜರ್ಮೆಂಟ್ ತಗೊಂತಾರೆ. ಅದಾದ ನಂತರ ಕಾಲಮ್ ಮಾರ್ಕಿಂಗ್ ಎಲ್ಲೆಲ್ಲಿ ಬರುತ್ತೋ ಅಲ್ಲಲ್ಲಿ ಮಾರ್ಕ್ ಮಾಡ್ಕೊಂತಾರೆ. 30-40 ಸೈಟ್ ಗೆ 9 ಕಾಲಮ್ ಬಾಕ್ಸ್ ಮಾರ್ಕಿಂಗ್ ಬಂದಿದೆ. ಮಾರನೇ ದಿನ ಬೆಳಗ್ಗೆ ಪಾಯ ಆಗಿಯವರು ಜೆಸಿಬಿ ನ ಕರ್ಕೊಂಡ್ ಬಂದಿದ್ರು. ಬಂದ್ ನೋಡಿದ್ರೆ ಜೆಸಿಬಿ ಅವರು ಗುಂಡಿಯಾಗಿ ತೆಗೆದ್ರು. ಮೂಲೆಗಳಲ್ಲಿ ಫಿನಿಶಿಂಗ್ ಎಲ್ಲಿಲ್ಲ. ಅದಕ್ಕೆ ಮಣ್ ಕೆಲಸ ಮಾಡೋರು ಬಂದು ಗುಂಡಲ್ಲಿ ಇರೋ ಲೂಸ್ ಮಣ್ಣೆಲ್ಲ ಎತ್ತಿ ಆಚೆ ಹಾಕಿ ಫಿನಿಶಿಂಗ್ ಕೊಡ್ತಾರೆ. ಇವತ್ತಿನ ಕತೆ ಇಷ್ಟೇ, ಮತ್ತೆ ಸಿಗುವ.